ರೋಚಕ ಘಟ್ಟದಲ್ಲಿ ರಾಜ್ಯದ ಅಸೆಂಬ್ಲಿ ಚುನಾವಣಾ ಪ್ರಚಾರ ಇದೆ. ರಾಜಕೀಯ ಪಕ್ಷಗಳ ನಾಯಕರಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ಪರ ಪ್ರಧಾನಮಂತ್ರಿ ಮೋದಿಯವರು, ಗೃಹ ಸಚಿವರು ಅಮಿತ್ ಶಾ ಆರ್ಭಟಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪರ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಮತಬೇಟೆಯನ್ನು ಮಾಡ್ತಾ ಇದ್ದಾರೆ. ಕೇಂದ್ರದ ನಾಯಕರ ಜೊತೆಗೆ ಸ್ಥಳೀಯ ಪ್ರಭಾವಿ ನಾಯಕರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ರ್ಯಾಲಿಗಳದ್ದು, ಸಮಾವೇಶ, ಪಾದಯಾತ್ರೆಗಳದ್ದು ಸದ್ದು. ಸಿನಿಮಾ ಸ್ಟಾರ್ಗಳ ಓಲೈಕೆ ಕೂಡ ಹೌದು. ಬಿಜೆಪಿ ಕಾಂಗ್ರೆಸ್ ಪಕ್ಷಗಳಿಗೆ ಜೆಡಿಎಸ್ ಪಕ್ಷ ಸೆಡ್ ಹೊಡೆದಿದೆ ರೀ. ಸ್ಟಾರ್ಗಳ ಬಲ ಇಲ್ಲದೆ ಅವರ ಕಾರ್ಯಕರ್ತರನ್ನೇ ಸ್ಟಾರ್ ಅಂತ ಕರೆದಿರುವ ಜೆಡಿಎಸ್ಸು ಕಮಾಲ್ ಮಾಡ್ತಾ ಇದೆ. ಕರುನಾಡ ಅಸೆಂಬ್ಲಿ ಕದನದಲ್ಲಿ ಮ್ಯಾಸಿವ್, ಅದು ಸೋಷಿಯಲ್ ಮೀಡಿಯಾದಲ್ಲಿ ಧೂಳಪ್ಸಿದೆ ಜೆಡಿಎಸ್ ಪಾರ್ಟಿ. ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಕಾಂಗ್ರೆಸ್ನ ಜೆಡಿಎಸ್ ಹಿಂದಿಕ್ಕಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜೆಡಿಎಸ್ ಯಾವ ಥರ ಸೌಂಡ್ ಮಾಡ್ತಾ ಇದೆ ಅಂತಂದರೆ ನೀವು ನೋಡಬೇಕು ಈ ಸುದ್ದಿಯನ್ನು. ಟ್ವಿಟರ್ನಲ್ಲಿ ಆಲ್ ಇಂಡಿಯಾ ಟ್ರೆಂಡಿಂಗ್ನಲ್ಲಿ ಜೆಡಿಎಸ್ ಪಕ್ಷಕ್ಕೆ ಮೊದಲ ಸ್ಥಾನ. ಹ್ಯಾಶ್ಟ್ಯಾಗ್ ಟ್ವಿಟರ್ನಲ್ಲಿ ಜೆಡಿಎಸ್ ಪಕ್ಷದ ಕನ್ನಡ ಅಸ್ಮಿತೆ ಫುಲ್ ಟ್ರೆಂಡಿಂಗ್ ಆಗ್ತಾ ಇದೆ. ಜೆಡಿಎಸ್ಗೆ ಮತ ಹಾಕುವುದು ಕನ್ನಡಿಗರನ್ನ ಗೆಲ್ಲಿಸಿದಂತೆ ಅನ್ನುವ ಬಹಳ ಫ್ಯಾಂಟಾಸ್ಟಿಕ್ ಆದಂಥ ಹ್ಯಾಶ್ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಾರ್ಟಿಯನ್ನು ಹಿಂದೆ ಇಕ್ಕಿ ನಂಬರ್ ಒನ್ ಟ್ರೆಂಡಿಂಗ್, ಆಲ್ ಇಂಡಿಯಾ ಟ್ರೆಂಡಿಂಗ್ ಅಂತಾರಲ್ಲ, ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಆಮೇಲೆ ಕುಮಾರಸ್ವಾಮಿ ಅವರು ಸಿ ಎಂ ಆಗಬೇಕು ಅಂತೂ ಟ್ವೀಟ್ ಮೇಲ್ ಟ್ವೀಟು, ಆಲ್ ಇಂಡಿಯಾ ಟ್ರೆಂಡಿಂಗಲ್ಲಿ ಫಸ್ಟ್ ಪ್ಲೇಸ್ ಜೆ ಡಿ ಎಸ್. ಒಂದು ಪ್ರಾದೇಶಿಕ ಪಾರ್ಟಿ, ಕನ್ನಡದ ಮಣ್ಣಿನ ಅಸ್ಮಿತೆಯ ಪಾರ್ಟಿ, ವೋಟ್ ಫಾರ್ ಜೆ ಡಿ ಎಸ್ ಈಸ್ ವೋಟ್ ಫಾರ್ ಕನ್ನಡಿಗಾಸ್. ಇದು ಟ್ರೆಂಡಿಂಗ್ ಹೆಂಗಾಗ್ತಾ ಇದೆ ನೋಡಿ, ಗಮನಿಸಿ. ನಾವೆಲ್ಲ ಬೇರೆ ಬೇರೆ ಮಾತನಾಡ್ತಾ ಇದ್ದೀವಿ, ಯಾರ್ಯಾರು ಇದನ್ನು ಟ್ರೆಂಡಿಂಗ್ ಮಾಡ್ತಿದ್ದಾರೆ, ಯಾರ್ಯಾರು ಇದನ್ನು ರೀಟ್ವೀಟ್ ಮಾಡ್ತಿದ್ದಾರೆ, ಯಾರ್ಯಾರು ಇದನ್ನು ಶೇರ್ ಮಾಡ್ತಿದ್ದಾರೆ. ಒಂದು ಕಡೆ ಮಾನ್ಯ ಪ್ರಧಾನಿಗಳು, ಮತ್ತೊಂದು ಕಡೆ ಪ್ರಿಯಾಂಕಾ ವಾದ್ರಾ ಗಾಂಧಿ, ಮತ್ತೊಂದು ಕಡೆ ಸ್ವತಃ ರಾಹುಲ್ ಗಾಂಧಿ, ಮತ್ತೊಂದು ಕಡೆ ಜೆ ಡಿ ಎಸ್ ಪಾರ್ಟಿ. ಸೋ ಬ್ಯೂಟಿಫುಲ್. ಎಚ್ ಡಿ ಕುಮಾರಸ್ವಾಮಿ ಅವರು ಮಣ್ಣಿನ ಮಗ, ನೆಲದ ಮಣ್ಣಿನ ಜನರ ಬಗ್ಗೆ, ಭವನಗಳ ಬಗ್ಗೆ, ಕನಸಿನ ಬಗ್ಗೆ ಅಪಾರವಾದಂಥ ಪ್ರೀತಿ ಉಳ್ಳಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಟ್ರೆಂಡಿಂಗ್ ಆಗ್ತಾ ಇದ್ದಾರೆ.